ಪರಸ್ಪರ ಅನ್ನ ಆಹಾರ ನೀರು ಗಾಳಿ ಎಲ್ಲ ಸಿಗ್ತಾ ಇರೋದು ಅಣ್ಣಮ್ಮನಿಂದ ಯಾರು ಬೆಂಗಳೂರಲ್ಲಿ ಅಣ್ಣಮ್ಮನ ದರ್ಶನ ಮಾಡದೇ ಇರ್ತಾರೋ ಅವರಿಗೆಲ್ಲ ಕಷ್ಟಗಳು ಇದ್ದೇ ಇರುತ್ತೆ ಆದ್ರೆ ಗೊತ್ತಿಲ್ಲ ಅವರಿಗೆ ಪಾಪ ಯಾಕೆ ಸಾಲಗಳಾಗ್ತದೆ ಅಂತ ಯಾರು ಈ ಅಣ್ಣಮ್ಮನ ದರ್ಶನ ಮಾಡಿ ಬೆಂಗಳೂರಲ್ಲಿ ಇರ್ತಾರೋ ಅವರಿಗೆ ಜೀವನ ಅತಿ ಸುಲಭವಾಗಿ ಬಿಡುತ್ತೆ ಈ ಸೀಕ್ರೆಟ್ ತಿಳ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ ಕೆಂಪೇಗೌಡರ ಕಾಲದಿಂದಾನು ಅಣ್ಣಮ್ಮನ ಆಶೀರ್ವಾದದಿಂದ ಬೆಂಗಳೂರು ನಡೀತಾ ಇದೆ ಆ ಕಡೆ ಬಂಡಿ ಮಂಕಾಳಮ್ಮ ಇಲ್ಲಿ ಅಣ್ಣಮ್ಮ ನಗರ ದೇವತೆಗಳು ಇವೊಂದು ಮುಂಬೈಗೂ ಮುಂಬಾದೇವಿ ಅಂತಿದೆ ಪ್ರತಿ ನಗರಕ್ಕೂ ಒಬ್ಬರು ನಗರ ದೇವತೆ ಇರ್ತಾರೆ ನಾವು ಆ ಊರಿಗೆ ಹೋಗ್ಬಿಟ್ಟು ಆ ನಗರ ದೇವತೆಯ ಅನುಮತಿ ಪಡೆದು ಆ ನಗರದಲ್ಲಿ ಇದ್ದರೆ ತುಂಬಾ ಅನುಕೂಲವಾಗಿ ಆ ಊರು ನಿಮ್ಮನ್ನ ಸ್ವೀಕರಿಸುತ್ತೆ ನೀವು ಅನ್ಕೋಬಹುದು ಇದೊಂದು ಮೂಢನಂಬಿಕೆ ಹೆಂಗೆ ಸಾಧ್ಯ ಅಂತ ಏನಿಲ್ಲ ಯಾವಾಗ ನಗರ ದೇವತೆ ಅನ್ನೋರು ಸಿಗ್ತಾರೋ ಆ ನಗರ ದೇವತೆಗೆ ಊರವರೆಲ್ಲ ಹೋಗಿ ನೇತ್ರ ದರ್ಶನ ಮಾಡ್ತಾರೆ ಆ ಊರು ಜನರ ನೇತ್ರ ಎಲ್ಲ ಸ್ವೀಕರಿಸುತ್ತೆ ಆ ಹೆಮ್ಮನ್ನ ನಮ್ಮ ನಗರ ದೇವತೆ ಅವಾಗ ಆ ನಗರಕ್ಕೆ ಅಧಿಪತಿ ಆಗ್ಬಿಡ್ತಾರೆ ಅವಾಗ ಆ ಶಕ್ತಿ ನಮಗೆ ಪ್ರಸಾರ ಆಗುತ್ತೆ ಅದಕ್ಕೆ ಇಲ್ಲಿ ಧ್ವಜಸ್ತಂಭ ಎಲ್ಲ ಇರೋದು ಇಲ್ಲಿ ಅದು ಡಿಸ್ಟ್ರಿಬ್ಯೂಟ್ ಮಾಡುತ್ತೆ ಪೂರ ನಗರಕ್ಕೆ ಹಾಗಾಗಿ ನಮ್ಮ ಈ ಯಾತ್ರೆಯನ್ನ ಅಣ್ಣಮ್ಮನ ದರ್ಶನದಿಂದ ಆರಂಭ ಮಾಡಿದ್ದು ಓಕೆ